ಎಲ್ಲರಿಗೂ ಹೃದಯಪೂರ್ವಕವಾದ ನಮಸ್ಕಾರಗಳು. ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾದಂಥ ಬಾಗಲಕೋಟೆ ಜಿಲ್ಲೆಯ ರವಕೈ ಬನ್ನಟ್ಟಿ ತಾಲೂಕಿನ ಆಸಂಗಿ ಗ್ರಾಮದಲ್ಲಿ ಈ ಒಂದು ಕ್ರೀಡಾಕೂಟದ ಸಲುವಾಗಿ ಹೆಸರುವಾದಂಥ ಗ್ರಾಮಾಂತರ ಪ್ರದೇಶ ಕಬಡ್ಡಿ, ಖೋಖೋ ಹಾಗೂ ಇನ್ನಿತರ ಭಾರ ಎತ್ತುವ ಸ್ಪರ್ಧೆಯಲ್ಲಿ ಮತ್ತು ಸೈಕ್ಲಿಂಗ್ ರೇಸ್ದಲ್ಲಿ ಎಲ್ಲ ಗ್ರಾಮಾಂತರ ಕ್ರೀಡೆಗಳಲ್ಲಿ ಆಸಂಗಿ ಊರ ಭಾಳ ಪ್ರಸಿದ್ಧವಾದಂಥ ಊರ. ಆ ಊರಿನಲ್ಲಿ ಈಗ ನಮ್ಮ ದಾವಲ್ ಪೈಲ್ವಾನ್ ಆಸಂಗಿಯವರು ಬಂದು ನೆಲೆಸಿರುತ್ತಾರೆ. ದಾವಲ್ ಪೈಲ್ವಾನ್ ಆಸಂಗಿಯವರು ನಾನು ಬರಮಾಡಿಕೊಳ್ತೇನೆ. ದಾವಲ್ ಪೈಲ್ವಾನ್ ಅತ್ನಿ ಇವರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ನೀವು ಆಸಂಗಿ ಗ್ರಾಮಕ್ಕೆ ಬರಲು ಕಾರಣವೇನಾಯಿತು? ನಮ್ಮ ಊರು ತಮ್ಮ ಬೆಳಗಾವಿ ಜಿಲ್ಲೆ ಅತ್ನಿ ತಾಲೂಕದವರು. ನಮ್ಮ ತಂದೆ ಅಲ್ಲಿಯವರು, ನಮ್ಮ ತಾಯಿ ಆಸಂಗಿಯವರು. ನಮ್ಮ ತಂದೆ ಹೊಟ್ಟೆ ಜೀವನಕ್ಕಾಗಿ ಆಸಂಗಿ ಬರ್ತಾರೆ. ಆಸಂಗಿ ಬಂದರೆ ನಾವು 8 ಜನ ಅಣ್ಣ ತಮ್ಮರು, ಅದರೊಳಗೆ ಇಬ್ಬರು ಕುಸ್ತಿ ಮಾಡ್ತಿದ್ರು. ನಮ್ಮ ತಂದೆ ಕುಸ್ತಿ ಭಾಳ ಶೋಕ, ಅವರಿಬ್ಬರು ಕುಸ್ತಿ ಮಾಡ್ತಿದ್ರೆ ಅವರಿಂದ ನಮಗೂ ಸ್ವಲ್ಪ ಕುಸ್ತಿ ಪ್ರೇರಣೆ ಆಯಿತು. ನಿಮ್ಮ ತಂದೆಯವರು ಕುಸ್ತಿ ಹಿಡಿತಿದ್ರನ್ರಿ? ಇಲ್ಲ ಶೋಕಟ್ಟ ಶೋಕಟ್ಟ. ಆದರೆ ನಿಮ್ಮ ಕುಟುಂಬದಲ್ಲಿ ಇಬ್ಬರು ಕುಸ್ತಿ ಹಿಡಿತಿದ್ರು. ಹಾಂ, ಆ ಪ್ರೇರಣೆಯಿಂದ ನೀವು ಕುಸ್ತಿ ಮೇಲೆ ಒಂದು ಸಂಪೂರ್ಣವಾದಂಥ ಒಂದು ಆತ್ಮೀಯತೆ ಹುಟ್ಟಿತ್ತು. ಆ ಸಂಪೂರ್ಣವಾದ ಆತ್ಮೀಯತೆಯಿಂದ ನೀವು ಕುಸ್ತಿ ಮಾಡಕ್ಕತ್ತಿರಿ? ಆಯ್ತು. ಫಸ್ಟ್ ಕುಸ್ತಿ ನೀವು ಬೈಲ್ ಕುಸ್ತಿ ಮಾಡ್ತಿದ್ರು ಅಥವಾ ಪೈಲೆ ಈ ಸಾಯಿಲ್ ಒಳಗೆ ಪಂದ್ಯಾಡ್ತಿದ್ವಿ? ಪಂದ್ಯಾಟ ಒಳಗೆ ಕುಸ್ತಿ ಮಾಡ್ತಿದ್ವಿ. ಒಂದು ಈ ಬನಟ್ಯಾಗ ಮತ್ತು ಜಮಖಂಡಿಗಳಾಗಿ ಎಲ್ಲರೂ ನಮ್ಮ ನಂಬರ್ ಹೊಡೆದೆ. ಅದರಿಂದ ಮಾಡ್ತಾನೆ ಕುಸ್ತಿ ಪ್ರೇಮಿ ನಮ್ಮ ಮಣ್ಣುಗಳ್ದು. ಇದರಿಂದ ನಾನು ಕುಸ್ತಿ ಕಲ್ತೀನಿ. ಮತ್ತು ನಮ್ಮ ತಂದೆ ಶೋಕನೂ ಇತ್ತು, ನಾನು ಪೈಲೋನ ಆದೆ. ಆಗ ಬೈಲ್ ಕುಸ್ತಿ ಮಾಡ್ಕೋತೀರಿ. ವಿದ್ಯಾಭ್ಯಾಸ ಎಲ್ಲಿ ಮಠ ಆಯ್ತು ನಿಮಗೆ? ನಮ್ದು ಆರನೇ ತಪ್ಪ. ಮುಂದೆ ಕುಸ್ತಿ ಸೋಗೋದ್ರಿಂದ ನೀವು ಯಾವಾದರೂ ತಾಲೀಮು ಮನೆಯಲ್ಲಿ ಕುಸ್ತಿ ಮಾಡ್ಕೋತ ಮಾಡಿದ್ರು? ನಾವಿಲ್ಲೇ ಊರಾಗ ಒಂದು ತಾಲೀಮು ಇತ್ತು. ಅಲ್ಲೇ ತಾಲೀಮು ಸ್ವಂತ ತಾಲೀಮು ಮನೆ ಇತ್ತು. ಸ್ವಂತ ತಾಲೀಮು ಮನೆ ಮಾಡಿ ನಾವಲ್ಲೇ ಪ್ರಾಕ್ಟೀಸ್ ಮಾಡಾಕೈತಿ ಕುಸ್ತಿ. ಅಲ್ಲಿ ಮಾಡ್ತಾನೆ ಆ ಪಂದ್ಯಾಟದೊಳಗಾಯಿತು. ಮತ್ತು ಪೈಲೆ ಫಸ್ಟ್ ನಾನು ಕುಸ್ತಿ ಆಯಿತು ಕುಳ್ಳೊಳ್ಳಿ. ಕುಳ್ಳೊಳ್ಳಿ ಕುಳ್ಳೊಳ್ಳಿ ಕುಸ್ತಿ ಆದ್ರೆ ಆ ಕುಸ್ತಿ ಆಗುತ್ತಲೇ ಆಗಿಂದ ಕಾಲ ಸಣ್ಣ ಅಗರಿದ್ದೀವಿ ನಾವು. ನಾನು ಬೆತ್ತಸ್ಕೊಟ್ಟ ಸತ್ಕರಿಸ್ತೀನಿ. ಅಂದರೆ ಕುಸ್ತಿ ಪ್ರೇರಣೆ ಯಾರು ಮಾಡಿರಿ ಅಲ್ಲಿ ಕುಳ್ಳೊಳಗ್ರಿ? ಇವ ರಾಮಣ್ಣ, ರಾಮಣ್ಣ ಅಂತ ಹೇಳಿ ಹಿರಿಯರಿತ್ತರಲ್ಲಿ ಕವಳಿ ಅಂತ ಹೇಳಿ ಕವಳಿ. ಹಾಂ, ಅವರು ನಮಗೆ ಬೆತ್ತಸ್ಕೊಟ್ಟ ಸ್ಪೇರಣೆ ಹಚ್ಚಾರ. ಆಗ ಬೆತ್ತಸ್ ಕುಸ್ತಿದ್ವ ನಾ ಬೆತ್ತಸ್. ಆಗ ನಿಜವಾಗಿ ನಿಮ್ಗೆ ಎಷ್ಟು ವಯಸ್ಸಾಗಿದ್ದರು ಸರ್? ಆಗ ನಮಗೂ 12 ವರ್ಷ 13 ವರ್ಷ. ಮುಂದಿನ ಕುಸ್ತಿ ಪ್ರೇರಣೆ ಮಾಡೋಕೆ ಇಲ್ಲಿ ಆಸಂಗಿ ಸುತ್ತಮುತ್ತಲ ಹಳ್ಳಿಗಳ ಕುಸ್ತಿ ಹಿಡಿದ್ರೆ ನೀವು? ಹೌದು. ಯಾವ ಹೊಲಂಗಡಿ, ಚಿಂಬಡ, ಮಾಣಿಪುರ, ಜಮಖಂಡಿ, ಕುಳ್ಳೊಳ್ಳಿ ಮತ್ತು ಅನೇಕ ಹಳ್ಳಿಗಳಿಲ್ಲ, ಅನೇಕ ಹಳ್ಳಿಗಳೆಲ್ಲ ಬಯಲು ಕುಸ್ತಿ ಮಾಡಿರೋ ಕುಸ್ತಿ ಮಾಡಿರೋ ಬಯಲು ಕುಸ್ತಿನ ಮಾಡಿ. ಇದು ಮುಂದಿನ ನಂತರ ಇದೆಲ್ಲ ಕುಸ್ತಿ ನೀವು ಮಾಡ್ಕೋತ ಬಂದ್ರಿ, ಎಲ್ಲ ಕುಸ್ತಿ ಒಕ್ಕೋತ ಬಂದ್ರಿ? ಏನು ತೊಳೆ ಹಂಗೆ ಒಕ್ಕೋ ಒಕ್ಕೋತ ಬಂದಿವೆ. ಜೋಡೋ ಅದು ಜೋಡು ಮಾಡ್ಕೋತ ಬಂದಿವೆ. ಹಿಂದೆಡಿಸಿ ಈಗ ಇದೇ ಕುಸ್ತಿದ್ದು ಪರಿಣಾಮ ನೋಡ್ಕೊಂಡೆ. ನಮ್ಮ ಇದಕ್ಕೆ ಕೊಲ್ಲಾಪುರ ಹಸ್ಕೊಡಂಥದ್ದು ಇತ್ತು, ಅಲ್ಲಿ ಹೋಗುವಂಥ ತ್ರಾಣ ಬೇಕಲ್ಲ, ಅದಕ್ಕೆ ಮುನ್ನಳ್ಳಿ ಬಸಪ್ಪನವರು ನಮಗೆ ದುಡ್ಡು ಹಾಕಿ ಕೊಲ್ಲಾಪುರಕ್ಕೆ ಹಸ್ಕೊಡ್ರು. ಈ ಕೊಲ್ಲಾಪುರಕ್ಕೆ ಯಾವ ತಾಲೀಮು ಮಠಕ್ಕೆ ಹೋದ್ರಿ? ಐತಿ ಇದು ಮಠ ತಾಲೀಮು, ಶನಿವಾರಪೇಟೆ ಮಠ ತಾಲೀಮು ಹೋದ್ರೆ. ಅಲ್ಲಿ ಯಾರು ನಿಮ್ಮ ಹೊಸದು ಯಾರಿದ್ದಾರೆ? ಅಲ್ಲಿ ಸಾತಾರ್ಕವ್ರು ಹೊಸ್ತಾರೆ. ಸಾತಾರ್ಕರ್ ಕುಸ್ತಿ ಆಡಿಸ್ತಾರೆ? ಅವ್ರು ಅವ್ರಿಗೆ ಆಡಿಸಿದ್ರು ಹೊಸ್ತಾಗಿದ್ರು ಆಯ್ತು ಅವ್ರು ಕೊಡ್ತಿದ್ರು. ಈ ಎಲ್ಲ ಖರ್ಚಿನ ನೀವು ಅಗದಿ ಜೀವನದಲ್ಲಿ ಭಾಳ ಬಡತನ ಪರಿಸ್ಥಿತಿಯಲ್ಲಿ ಬೆಳೆದವರು, ಆದರೆ ನಿಮ್ಮನ್ನು ಮೇಸಾಕ ಇದಕ್ಕೆ ಕುಸ್ತಿಗೆ ಯಾರು ಪ್ರಚೋದನೆ ಕೊಟ್ಟರೆ ಮತ್ತೆ ನಿಮಗೆ? ಮತ್ತು ನಮ್ಮ ಊರೆಲ್ಲ ಮಂದಿ ಕೂಡಿ ಒಂದು ಕುಸ್ತಿ ಮೈದಾನ ಮಾಡಿದ್ರು. ಅದೇ ಕುಸ್ತಿ ಆಸಂಗಿಯಾಗ ಫಸ್ಟ್ ಟಿಕೆಟ್ ಕುಸ್ತಿ ಮಾಡಿದ್ರೆ? ಆ ಟಿಕೆಟ್ ಕುಸ್ತಿ ಮಾಡಿ, ಆ ಟಿಕೆಟ್ ಮಾಡೋ ಕುಸ್ತಿ ಮಾಡಿದ್ರೆ ಅದು ಕುಸ್ತಿ ಆಯಿತು. ಅದನ್ನು ನೋಡಿ ಮತ್ತು ನಮಗೆ ಜನ ಇಲ್ಲರಿ ಆಸಂಗಿ ಊರು ಟಿಕೆಟ್ ಕುಸ್ತಿ ಪ್ರೇರಣೆ ಯಾರಿಂದ ಆತರ ನಿಮಗೆ? ನಮ್ಮ ಊರು ಮಂದಿ ಇದೆಲ್ಲ ಕೂಡಿ, ಊರು ಮಂದಿ ಎಲ್ಲ ಕೂಡಿ ಮಾಡಿದ್ರು. ಮಾಡಿದ್ರು ಆ ಫಸ್ಟ್ ಕುಸ್ತಿ ಟಿಕೆಟ್ ಕುಸ್ತಿಯಾಗ ಯಾರು ನಿಮ್ಮ ಪೈಲ್ವಾನ್ ಹಾಕಿದ್ರೆ? ನಮ್ಗೆ ಶಿವಾಚ ಗೌಡನ ಕುಸ್ತಿ ಹಾಕಿದ್ರು ಕೋಲಾಪುರದವ್ರು ಕೂಡ. ಕುಸ್ತಿ ಆಯ್ತು, ಆ ದುಡ್ಡೇನು ಬಂದಿವ್ ಅದನ್ನು ನಮ್ಗೆ ಹಾಗೆ ನಮ್ಗೆ ಕೊಟ್ಟೆ. ಶಿವಾಚೌಗಲ್ಲಿ ನಿಕಾಲ ಆದ ಕುಸ್ತಿ ಆಯ್ತು. ಹಾಂ, ನಿಕಾಲ ಅದು. ಅವಾಗ ಎಷ್ಟು ದುಡ್ಡು ಕೊಟ್ರೆ ಊರು? ಆಗ ಉಳಿದಿದ್ದು ಎಷ್ಟು ಥಿಯೇಟ್ರ್ ಉಳಿದಿತ್ತು ಇಷ್ಟೆಷ್ಟು ಅಂತ ಹೇಳಿ ದುಡ್ಡು ಆ ಥಿಯೇಟ್ರ್ ಮಾಡಿದೆಲ್ಲ ದುಡ್ಡು ನಿಮ್ಗೆ ಕೊಟ್ರೆ? ಕೊಟ್ರೆ ಕೊಟ್ಟು ಮುಂದೆ ಹಚ್ಕೊಟ್ರು. ಅದು ಆಗುತ್ತಲೇ ಮತ್ತೊಂದು ಮೈದಾನ ಇವರು ಮಾಡೋ ಸ್ವಂತ ಯಾರು? ಈಶ್ವರ್ ಭಾಗ್ಯನ ಅವರು ಗಂಟು ಚೂಡಿ ಪರ್ಸನ್ ಕೊಡೋದ್ರೆ ದೊಡ್ಡ ಪೈಲಾಣಿ ಕಾಡೆ ಅವರು. ಅವ್ನು ಕೂಡ ಕುಸ್ತಿ ಮಾಡಿ ಸ್ವಂತ ಮಾಡಿಸಿದ್ರು. ಪರಸಪ್ಪ ಗಂಟಿ ಚೌಡಿ ಅಂದ್ರೆ ಮಾಲಿಂಪುರದ? ಮಾಲಿಂಪುರದ. ಅವ್ರ ಜೋಡಿ ಕುಸ್ತಿ ಇತ್ತ. ಈ ಟಿಕೆಟ್ ಕುಸ್ತಿ ಮಾಡಿರೋ ಬೈಲ್ ಕುಸ್ತಿ? ಟಿಕೆಟ್ ಕುಸ್ತಿ. ಟಿಕೆಟ್ ಕುಸ್ತಿ ಅದು. ಅದ್ರೊಳಗೆ ದುಡ್ಡು ಉಳಿತು. ದುಡ್ಡು ಪರಸಪ್ಪ ಗಂಟಿ ಚೌಡಿನ ಒಗದ್ರೆ? ಹಾಂ, ಒಗದಿವಿ. ಆಯ್ತು, ಒಗಿತ್ಲೆ ಮತ್ತಟ್ಟು ಪ್ರೇಣಿ ಹೆಚ್ಚಾಯ್ತು. ಪ್ರೇರಣೆ ಹೆಚ್ಚಾಯ್ತು. ಹಿಂಗೆ ನಮ್ಗೆ ಅವ್ರು ಸಹಾಯ ಮಾಡಿದ್ರು. ಕುಸ್ತಿ ಆಗುತ್ತಲೇ
ನಮ್ಮೂರ ಹೆಣ್ಮಕ್ಳು ಮೊಸರು ಮಾರು ಹೆಣ್ಮಕ್ಳು ಸಹಿತ ಆಗಿನ ಕಾಲದಾಗ ಐದು ಸಾವಿರ ರೂಪಾಯಿ ಮಾಡಿಕೊಟ್ಟರು. ಈಗ ಈ ಕುಸ್ತಿ ಮೇಸಕ್ಕಂತೂ ನಿಮ್ಗೆ ಸಾಕಷ್ಟು ದುಡ್ಡು ಬೇಕಾಗ್ತಿದ್ದು. ಹೌದು, ಆಗಿನ ಪರಿಸ್ಥಿತಿ ನಿಮ್ಗೆ ಭಾಳ ಗಂಭೀರ ಇರ್ತಿತ್ತು. ಆಗ ಊರಾಗೆಲ್ಲ ಜನ ಕೂಡಿ ಏನು ಮಾಡಿರಿ ನಿಮಗೆ? ಆ ಊರನ್ನೆಲ್ಲ ಈ ಕಂಟ್ರೋಲ್ ಸಾಕರ್ ಬರ್ತಿತ್ತು. ಆಗಿನ ಕಾಲದಾಗ ಪಾಯಪ್ಪ ಶಿರಟ್ಟಿ ಚೇರ್ಮನ್ ಚೇರ್ಮನ್ ಇದ್ರು, ಮತ್ತು ಶಿವನಿಂಗ ಸಾಲ್ಗುಡಿ ಶಿವಂಗಪ್ಪ ಸಾಲ್ಗುಡಿ ಅವರೆಲ್ಲ ಕೂಡಿ ಊರದೆಲ್ಲ ಕಾರ್ಡ್ ಬರ್ತಿದ್ರಲ್ಲ ಸಕ್ಕರೆ ಕಾಡು ಮಾರಿ ಅದೆಲ್ಲ ನಾನು ದುಡ್ಡು ಹಚ್ಕೊಡ್ತೇವೆ. ಅವೆಲ್ಲ ಊರನ್ನು ರೇಷನ್ ಸಕ್ಕರೆ ಮಾರಿ ನಿಮ್ಗೆ ರೊಕ್ಕ ಕಳಿಸ್ಕೊಡ್ತೀರಿ ಕೊಡ್ತೀರಿ. ಅದು ಹೆಣ್ಮಕ್ಳ ಪ್ರೇರಣೆ ಭಾಳ ಆಯ್ತು ನಿಮ್ಗೆ ಹೆಣ್ಮಕ್ಳು ಸಹಾಯ ಸಹಕಾರ ಮಾಡಿರ್ಬೇಕಲ್ಲ ನಿಮ್ಗೆ. ಮಾಡಿರಿ ಹೆಣ್ಮಕ್ಳದ ಮೊಸರು ಮಾರಕ್ಕೆ ಹೋಗಿದ್ರು ಅವರು, ಆ ಮೊಸರು ದುಡ್ಡು ಗಾಳಿ ಮಾಡಿ ನಮ್ಗೆ ರೊಕ್ಕ ಹಚ್ಕೊಡ್ತಿದ್ರು. ಆಗ ಯಾವ ತಾಲೀಮು ಮಾಡ್ದಾಗಿದ್ರಿ ನೀವು? ನಾವು ಇತರ ಕೋಲಾಪುರದಾಗಿದ್ವಿ. ಕೋಲಾಪುರದಾಗ ಅಲ್ಲಿ ಯಾವ ತಾಲೀಮನ್ಯಾಗ ಪೈಲ್ವಾನ್ ಇದ್ದಾರೆ? ಅಲ್ಲಿ ಚಲೋ ಚಲೋ ಭಾಳ ಸಾಧಿಕ ಪಂಜಾಬ್ದವ್ರು ಬರ್ತಾರೆ. ಪಂಜಾಬ್ ಇಡೀ ಅಲ್ಲಿ ಒಂದು ಎಟ್ಟು ಮತ್ತು ಭಾಳ ಪೈಲ್ವಾನ್ ಇದ್ದಾರೆ, ಭಾಳ ಅಂದ್ರೆ ನೂರು ದೋನ್ ಸಂಬಂಧಿ ಇದ್ರೆ ಅವರಿಂದ ನಮಗೆಲ್ಲ ಸಿಕ್ಕಸ್ತು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಸಿದ್ಧವಾದಂಥ ಪೈಲ್ವಾನ್ ರೀ ನೀವು, ಆದ್ರೆ ಟಿಕೆಟ್ ಕುಸ್ತಿ ಪ್ರೇಣಿ ಅಸಂಖ್ಯಾಗ ಫಸ್ಟ್ ಯಾರು ಜೋಡಿ ಮಾಡಿರಿ ಕುಸ್ತಿ? ಫಸ್ಟ್ ಮಾಡಿದ್ರೆ ಶಿವಾಜಿ ಚೌಗಲೆ. ಶಿವಾಜಿ ಚೌಗಲೆ ಒಂದು ಎರಡನೇ ನಂಬರ್ ಕುಸ್ತಿ ನಿಮ್ಮದು ಎಲ್ಲಿ ಆಯಿತು ಟಿಕೆಟ್ ಕುಸ್ತಿ? ಟಿಕೆಟ್ ಅಲ್ಲಿ ಮತ್ತೆ ಅಸಂಗ್ಯ ಯಾರು ಜೋಡಿ? ಗಂಟೆ ಜೋಡಿ ಪರಸಪ್ಪ. ಪರಸಪ್ಪ ಗಂಟೆ ಜೋಡಿ. ಅದು ಮೂರನೇ ನಂಬರ್ ಕುಸ್ತಿ. ಮೂರನೇ ನಂಬರ್ ಅದು ಆಗುತ್ತೆ ಮತ್ತು ನಮ್ಮದು ಅದು ಅಲ್ಪ ಆಗ್ತದೆ ಮಾರಾಟದಾಗ. ಅದು ಮಹಾರಾಷ್ಟ್ರದಾಗ ಭಾಳ ಇಲ್ಲಿ ಅಸಂಗ್ಯ ಆಗಿಲ್ಲ. ಆಗಲಿ ಇಲ್ಲಿ ರಬಕೈ ಬನ್ನಟ್ಟಿ ಅಂತೇಳಿ ಒಂದು ಕುಸ್ತಿ ಆಯ್ತಾರೆ. ಸಂಭಾಜಿ ಪವಾರ್ ಅವರು. ಸಂಭಾಜಿ ಪವಾರ್ ಇವತ್ತು ಏನದಾರೆ ಅವರು? ಈಗ ML ಇದ್ದರು. ML ಅವ್ರ ಜೋಡಿ ಕುಸ್ತಿ ಆತಿಲ್ಲ. ಎಲ್ಲಿ ರಬಕೈ ಬನ್ನಟ್ಟಿ ನಿಕಾಲಿ ಆತರು? ನಿಕಾಲಿನ ಆತು ಜಗಳ ಹಾಕ್ಕೊಂಡು ಕುಸ್ತಿ ನಿಕಾಲಿ. ಮುಂದೆ ಎರಡನೇ ಕುಸ್ತಿ ನಿಮ್ಗೆ ಮಾಲಿಂಗ್ಪುರದಾಗ. ಹಾಂ, ಮಾಲಿಂಗ್ಪುರ ಇವ್ರ ಅಣ್ಣ ಕೂಡ ಆತು. ಯಾರು? ತಾನಾಜಿ ಪವಾರ್. ತಾನಾಜಿ ಪವಾರ್ ಅವ್ರದ್ದು ಕುಸ್ತಿ ಚಲೋ ಆತಂದ್ರೆ ಕುಸ್ತಿ ಅದ ಚಲೋ ಆತ. ಮುಂದೆ ಮೂರನೇ ಕುಸ್ತಿ ಅಲ್ಲಿ ಒಂದು ಥಿಯೇಟರ್ ಮಾಡಿದ್ರಲ್ಲ ಬನ್ನಟ್ಟಾಗ ರೀ. ಹಾಂ, ಅಲ್ಲಿ ಯಾರು ಜೋಡಿ ಆದ್ರಿ? ಅದೇ ಚಿಮ್ಮಣ್ಣ ಮಾರ್ನಿಂಗ್ ಚಿಮ್ಮಡು ನೋಡ್ಬೇಕು. ಮಾರ್ನಿಂಗ್ ಚಿಮ್ಮಡು ಇನ್ನೊಬ್ರು ಪೈಲ್ವಾನ್ ಇದ್ದಿರಲ್ಲ. ಮತ್ತು ಇದೇ ದೊಡ್ಡ ಪೈಲ್ವಾನ್ ಇದಾಗಿ ಆಗೋದು ದೊಡ್ಡ ಕಲಾಸ. ದೊಡ್ಡ ಪೈಲ್ವಾನ್ ಇದ್ದಿರಲ್ಲ ಯಾರು? ಅವ್ರು ಅಜ್ಜಪ್ಪ ಅಂಚನಾಳ. ಅಜ್ಜಪ್ಪ ಅಂಚನಾಳಿ ಅಸಂಗ್ಯಾಗ. ಅಸಂಗ್ಯಾಗ ಮುಂದೆ ಇನ್ನೊಬ್ರು ಪೈಲ್ವಾನ್ ಇದ್ದಿರಲ್ಲ ಅಲ್ಲಿ. ಹಾಂ, ಅಸಂಗ್ಯಾಗ ಶಂಭ್ರಾಮ್ ಈ ಸಂಭ್ರಮ ಎಲ್ಲ ಅಸಂಗ್ಯಾಗ ಆಯ್ತು. ಶಂಭ್ರಾಮ್ ಮೂರು ಜೋಡಿ ಕುಸ್ತಿ ಆಗಿಲ್ಲ. ಆಗಿಲ್ಲ ಆಗಿಲ್ಲ. ಮುಂದೆ ಕೋಲಾಪುರದಾಗ ವಿಷ್ಣು ಮಾನೆ. ವಿಷ್ಣು ಪಡ್ದಾರೆ. ವಿಷ್ಣು ಮಾನೆ ಮಾನೆ ಹುಕ್ಮೇಕ ಅವ್ನು ಹುಕ್ಮೇಕಾಯ್ತು. ಮುಂದೆ ದಾದು ಚೌಗಲೆ ಅವ್ರ ಹಿಂದಿ ಕೇಸರಿ ಅವ್ರ ಕೇಸರಿ. ಮತ್ತು ಮಾರಾಟ ಕೇಸರಿ ಲಕ್ಷ್ಮಣ್ ಒಡರ್ ನಿಕರು ಜಾನಿ ಒಬ್ಬಿದ್ರಲ್ಲ. ಆ ನಿಗರು ಅದು ಮೈಸೂರಾಗ. ಮೈಸೂರಾಗ ಕುಚ್ ಚಲೋ ಆತಂದ್ರೆ ಕುಚ್ ಚಲೋ ಆತ. ಇಲ್ಲಿ ಮೈಸೂರಾಗ. ಮೈಸೂರಾಗ ಮೈಸೂರಾಗ ಮತ್ತೆ ಮತ್ತೆ ಇವ ಅದ್ದು ಅಗಿಡಿ ಕೂಡ ಮೈಸೂರಾಗ. ಮೈಸೂರಾಗ ಮತ್ತು ಆತು ಬೆಳಗಾವಿದಾಗ. ಇವ ಬೆಳಗಾವಿದಾಗ ಶಂಕರ್ ಅಷ್ಟೇ ಕೂಡ ಆತ. ಮತ್ತು ಇವು ಮತ್ತೊಬ್ಬಪ್ಪ ಸಾಕಷ್ಟು ಪೈಲ್ವಾನ್ ಜೋಡಿ ನಿಮ್ಗೆ ಕುಸ್ತಿ ನಿಕಾಲ್ ಮಾಡ್ಕೊತ ಬರ್ತಾರೆ. ಆಗ ಕರ್ನಾಟಕ ಕೇಸರಿ ಆಯ್ತು, ನಿಮ್ಮ ಬಿರುದನ್ನು ಕೊಟ್ಟರು, ಭಾಳ ಸತ್ಕಾರ ಮಾಡಿದ್ರು. ಆದ್ರೆ ನಿಮ್ಮ ದೊಡ್ಡ ದೊಡ್ಡ ಪೈಲ್ವಾನ್ ನಿಮ್ಮ ಕುಸ್ತಿ ನೋಡಕ್ ಬರ್ತಿದ್ದಾರ? ಯಾರ್ಯಾರು ಬರ್ತಿದ್ರಿ? ಆಗ ಶಿರ್ಪಾಯಿ ತಿಂಗಸನಾಳ ಬರ್ತಿದ್ರು, ಅಂದ್ರಕರ್ ಪೈಲ್ವಾನ್ ಬರ್ತಿದ್ರು, ಮಾರ್ತ್ ಮಾಣೆ ಬರ್ತಿದ್ರು, ಕುಸ್ತಿ ನೋಡಕ್ ಬರ್ತಿದ್ರು. ಅದು ಸಾಧಿಕ ಪಂಜಾಬಿ ಅವರು ನಿಮ್ಮ ಎಲ್ಲಿ? ಅವರು ನಮ್ಮ ತಾಲೀಮು ಬರ್ತಿದ್ರು. ಎಲ್ಲಿ ನಿಮ್ಮ ತಾಲೀಮು? ಕೋಲಿಯಾಗ ಜೋಡಿ ಆಡಿರೋ ಅವ್ರು ಕೂಡ ನಮ್ಮದು ಆಡ್ತಿದ್ರು. ನಮ್ಮ ತಾಲೀಮು ಕೋಲಿ ಒಳಗೆ ನಿಮ್ಗೆ ಅವರಿಗೆ ಪರಸ್ಪರ ಆಟ ಇಷ್ಟ ಆಗಿ ಕುಸ್ತಿ ಆಗೈತೆ. ನಾನು ಬಯಲು ಕುಸ್ತಾಗ ಹೊರಗೆ ಏನಾಗಿಲ್ಲ. ನಮ್ಮ ಕರ್ಸಾಗ. ಹಾಂ, ಕರ್ಸಾಗ ಅವರು ದೊಡ್ಡ ಪೈಲ್ವಾನ್ ಅವರು. ಮುಂದೆ ಇದರಿಂದ ನಿಮಗೆ ಏನು ಅನಿಸ್ತೀರಿ? ಈ ಕುಸ್ತಿಗಳನ್ನು ಮಾಡ್ಕೊತ ಬರೋದ್ರಿಂದ ನಿಮಗೆ ಏನು ಪ್ರೇರಣೆ ಆಯ್ತು? ಮತ್ತು ನಿಮ್ಮ ಮನಸ್ಸಿನ ಮೇಲೆ ಮನಸ್ಸು ಮೇಲೆ ಆಯ್ತು ಎಲ್ಲ ಇರ್ತೇವೆ. ಮಾರಾಟ ಕರ್ನಾಟಕ ಎಲ್ಲ ಕುಸ್ತಿ ಆದರೆ ಬಾಂಬೆದಾಗ್ತು, ಭಂಡಾರಿ ರೇಟರ್ ಕೂಡ ಆಯ್ತು, ಮತ್ತು ಪುಣೆದಾಗತ್ತು, ತುಕಾರಾಮ್ ಸಿಂಧೆ ಕೂಡ ಆಯ್ತು, ಮತ್ತು ಕರಾಡದಾಗ ದಾದಾ ಮಾನೆ ಕೂಡ ಆಯ್ತು. ಹಿಂಗಾಗಿ ಒಂದು 10-15 ಕುಸ್ತಿ ಅಲ್ಲಾದ್ರು. ಈಗ ಕುಸ್ತಿ ಹಿಡ್ಕೋತಾನೆ ಎಲ್ಲ ಬಂದರೆ ಎಲ್ಲ ಪೈಲ್ವಾನ್ ಒಕ್ಕೋತ್ ಬಂದಾಗ ನಿಮ್ಗೆ ಬೆಂಗಳೂರಿಗೆ ಏನು ಮೈಸೂರು ಪ್ರೇರಣೆ ಆತ್ಲ ಕುಸ್ತಿ ಆಡಿಸೋದು ಒಂದು ಪರ್ಮಿಷನ್ ಬರ್ತಾನೆ? ಹಾಂ, ಇಲ್ಲಿ ಬರ್ತಾನೆ. ಕರ್ಕೊಂಡು ಹೋದ ಯಾವ್ರಿಗೆ ಇರೋದು? ಬೆಂಗಳೂರಿಗೆ ಕರ್ಕೊಂಡು. ಬೆಂಗಳೂರಿಗೆ ಏನು ಮಾಡಿರಿ? ಅಲ್ಲೇ ನಮ್ಮ ಕುಸ್ತಿ ಹುಡುಗರಿಗೂ ಕಲಿಸ್ತಿದ್ವು, ಮತ್ತು ಕುಸ್ತಿನೂ ಹಾಕಿದ್ದು. ಆ ಪ್ರಣದಾಗ ನಿಗುರ ನೋಡೋ ಕುಸ್ತಿ ಆಯ್ತು. ಅಲ್ಲಿ ಅಲ್ಲಿ ಒಂದು 8-10 ಹುಡುಗರು ತಯಾರು ಮಾಡಿದ್ವಿ. ಹಿಂಗೆ ಅಲ್ಲಿ ಮಾಡ್ಕೊತಿದ್ವಿ ಬೆಂಗಳೂರು. ಅದು ಎಷ್ಟು ವರ್ಷ ನೀವು ಕುಸ್ತಿ ಮಾಡಿರಿ? ಒಟ್ಟು ನಾವು ಮಾಡಬೇಕಾದ್ರೆ ಅಲ್ಲೇ ಎಲ್ಲಿ ಒಟ್ಟು ಹಿಡಿಕೋ ಇದ್ರೆ ಇಡೀ ಒಟ್ಟು ನಿಮ್ಮ ಕರ್ನಾಟಕ ರಾಜ್ಯದಾಗ ಮಹಾರಾಷ್ಟ್ರ ಒಳಗೆ ಎಲ್ಲ ಕೂಡಿ ಕುಸ್ತಿ ಎಷ್ಟನೇ ವಯಸ್ಸು ತನಕ ಮಾಡಿರಿ? ನಾವು ವಯಸ್ಸು 40 ವರ್ಷ ತನಕ ಮಾಡಿ. 40 ವರ್ಷ ತನಕ ಕುಸ್ತಿ ಪಟುಗಳನ್ನೆಲ್ಲ ಕಲಿಸೋದು ಬಂದ್ರಿ. ಬಂದ ಮುಂದೆ 40 ವರ್ಷಂಗೆ ನಿಮ್ಗೆ ಏನು ಪ್ರೇರಣೆ ಆಯ್ತು? ನಿಮಗೆ
ಮತ್ತೆ ತಂದೆ ತಾಯಿಗಳು ಏನು ಹೊಲ ಸ್ವಲ್ಪ ನಮ್ಗೆ ಹಾಕಿದ್ರು ಆ ಕುಸ್ತಿಯಿಂದ ಹೊಲನ ಬಿಡಿಸ್ಕೊಳ ಬಿಡಿಸ್ಕೊಂಡ್ರಿ ಎಲ್ಲ ಅಂತಂದ್ರೆ ಕೂಡಿದ್ರಿ ಕೂಡಿದ್ವಿ. ಮುಂದೆ ನೀವು ಮದುವೆ ಆಗುವಂಥ ಪ್ರಸಂಗ ಹೆಂಗೆ ಬರ್ತೀರಿ ನಿಮಗೆ? ಬಂತಂದ್ರೆ ಎಲ್ಲ ಕುಸ್ತಿ ಬಿಡುತ್ತಲೇ ಜೀವನ ಮಾಡಬೇಕಲ್ಲ, ಅದಕ್ಕೆ ಏನು ಮಾಡಿದ್ರು ನಮ್ಮಲ್ಲಿ ನಿಮ್ಮ ತಂದೆಯವ್ರು ಇದ್ರೆ ತೀರ್ಕೊಂಡಿದ್ರು ನಿಮ್ಮ ತಾಯಿಯವ್ರೆ? ನಮ್ಮ ತಾಯಿನೂ ಇದ್ರಲ್ಲ ಇದ್ರು. ನಿಮ್ಮ ಮದುವೆ ಆಗೋ ಸಮಯ ನಿಮ್ಗೆ ಯಾವ ಎಲ್ಲಿ ಕನ್ಯಾ ತೆಗೆದು ಮದುವೆ ಮಾಡಿರಿ? ನಮ್ದು ನಮ್ಮ ಅಪ್ಪ ಹೇಳಿದತ್ತ ನಮ್ಮ ಅಣ್ಣಗಳ ಪಾಲಿಸ್ರು ಎಲ್ಲಿದ್ದಂದ್ರೆ ನಮ್ಮ ಊರಿಂದ ಹೋಗ್ಬೇಕು ಆ ಊರಿಗೆ, ಆ ಊರು ನೆಂಪು ಉಳಿ ಹಂಗ ನಮ್ಮ ಊರದ ಮ್ಯಾಲೆ ಹಾದು ಹೋಗಂತ ಆ ಕನ್ಯಾ ತೆಗಿಯತ್ತಂದ್ರು. ಅಲ್ಲಿ ನಮ್ಮ ಅಣ್ಣಗಳು ಕೂಡಿ ಬಾಳಿಗೆರೆ ಹೆಣ್ಣು ತೆಗೆದ್ರು. ಅವರ ನಮ್ಮ ಹೆಂಗಸರ ಹೆಸರ ಸೈನಾ ಜೊತೆ, ಈಗ ನಮ್ಗೆ ನಾಲ್ಕು ಜನ ಗಂಡ ಮಕ್ಕಳು, ಒಬ್ಬ ಹಜಿ ಮತ್ತು ಫಿರೋಜಾ ಮತ್ತು ಮೈಬೂಬಾ ಯಾಸೀನಾ ಮತ್ತು ಮಗಳ ಆಕೆ ಹೆಸರ ಇದು ಶಬಾನಾ. ಶಬಾನಾ ಪೈಲ್ವಾನ್ರ ನಿಮ್ಗೆ ನಾಲ್ಕು ಜನ ಗಂಡು ಮಕ್ಕಳಾದರು, ಒಬ್ಬಕ್ಕೆ ಹೆಣ್ಮಕ್ಕಳಾದರು. ಆದ್ರೆ ಈ ಸಂಸಾರ ಈ ಕುಟುಂಬ ನಡೆಸ್ಬೇಕಾದ್ರೆ ಎಲ್ಲ ಸಣ್ಣ ಸಣ್ಣ ಮಕ್ಕಳಿದ್ದು, ಆಗ ನೀವು ಜೀವನ ಹೆಂಗೆ ಮಾಡಿರಿ? ನಾವು ಕಟ್ಗೆ ಅಡ್ಡೆ ಇಟ್ಟಿವಿ ರೀ, ಕಟ್ಗೆ ಅಡ್ಡ ಕಟ್ಗೆ ಹೊಡೆದು ಕಟ್ಗೆ ಹೊಡ್ಸೋದು ಹಿಂಗೆ ಅಡ್ಡೆ ಇಟ್ಟು ಅದಾಗುತ್ತೆ. ಅದರಿಂದ ಇದು ಡುಮ್ಕಿ ಸರ್ ಏನು ಡುಮ್ಕಿ ಸರ ಮತ್ತು ಜೇಸ್ ನಂಬರ್ ಕೂಡಿ ಒಂದು ಬ್ಯಾಂಕ್ನಾಗ ನಮ್ಮ ನೌಕರಿ ಐತೆ. ಅದರಿಂದ ಅಲ್ಲೇ ಒಂದು 25 ವರ್ಷ ಸೇಫ್ಟಿ ಗಾರ್ಡ್ ಅಂತ ಕೆಲಸ ಮಾಡಿದ್ರು. ಮತ್ತೀಗ ಅದು ಉಪಜೀವನ ನಡೀತು. ಮುಂದೆ ಈ ಬ್ಯಾಂಕ್ ನೌಕರಿ ಮುಗಿಯೋಣ. ನೀವು ನೌಕರಿ ಬಿಟ್ಟು ಬಂದ್ರಿ, ಬಂದ ಮೇಲೆ ನಿಮ್ಮ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ, ಈಗ ದೊಡ್ಡವ್ರ ಉದ್ಯೋಗ ಮಾಡ್ಕೋತಾ ನಡೆದಿರೋ, ಮುಂದೆ ನಿಮಗೆ ಮತ್ತೇನು ಪ್ರೇರಣೆ ಎಣಿಸ್ತೀರಿ ಬ್ಯಾಂಕಿನ ನೌಕರಿ ಬಿಟ್ಟು ಬರೋಣ? ಮತ್ತೆ ನೌಕರಿ ಬಿಟ್ಟು ಅಂತ ಎಲ್ಲ ಅವ್ರನ್ನೂ ಬ್ಯಾಂಕಿನವ್ರು ಎಲ್ಲರೂ ಕೂಡಿ ಒಂದು ದೊಡ್ಡ ಕುಸ್ತಿ ಮಾಡಿಸ್ತಾರೆ. ಕುಸ್ತಿ ಮಾಡಿಸಿ ಕುಸ್ತಿ ಮಾಡಿಸ ದುಡ್ಡು ಉಳಿತದೊಳಗೆ 100,000 ಗಟ್ಟಲೆ. 100,000 ರೊಕ್ಕ ನನಗೆ ಕೊಟ್ಬಿಟ್ರು. ಈಗ ಬ್ಯಾಂಕಿನಾಗ ನಿಮ್ಗೆ ಜಿ ಎಸ್ ನ್ಯಾಮಗೌಡರು, ಜಿ ಎಸ್ ನ್ಯಾಮಗೌಡರು ಯಾರ್ಯಾರು ಅಂದ್ರೆ ಜಿ ಎಸ್ ನ್ಯಾಮಗೌಡರು, ಫಕೀರ್ ಸಾಬ್ರು, ಕಲ್ಲೂತಿ ಅವರು, ಮತ್ತು ಸಿದ್ದು ನ್ಯಾಮಗೌಡ ಅವರು, ಮತ್ತು ಭಗವಾನ್ ಫಕೀರ್ ಸಾಬ್ ಭಗವಾನ್ ಇವರೆಲ್ಲ ಕೂಡ ಒಂದು ಕುಸ್ತಿ ಮೈದಾನ ಮಾಡಿ ಉಳಿದ ರೊಕ್ಕ ನನಗೆ ಕೊಟ್ಟಿದ್ರು. ಹಾಗೆಲ್ಲ ಸಾಕಷ್ಟು ದುಡ್ಡು ನಿಮ್ಗೆ ಬತ್ತು ಆ ಕುಸ್ತಿದಿಂದ ಪ್ರೇರಣೆ ಆಯ್ತು. ಅವರಿಂದ ನಿಮ್ಗೆ ಇಲ್ಲಿ ತನಕ ಜೀವನ ಉದ್ಧಾರಕ್ಕೆ ಅನುಕೂಲ ಮಾಡಿಕೊಟ್ರು. ಮುಂದೆ ನೀವು ಆಸಂಗಿಗೆ ಇಲ್ಲೇ ಕಾಯಂ ಉಳಿದ್ರಿ? ಇಲ್ಲೇ ಉಳಿದ್ರಿ. ಈಗ ಏನು ಮಾಡ್ತೀರಿ ನೀವು ಉದ್ಯೋಗ? ಉದ್ಯೋಗ ನಾವೇನು ಮೇಲೆ ಮಕ್ಕಳು ದುಡಿತಾರೋ ನಾವೇನು ಸುಮ್ಮನೆ ನೋಡ್ಕೋತಿದ್ವಿ ಇಷ್ಟವ ದೇಕುರಿಕೆ ಅಷ್ಟೇ. ನೀವು ಜೀವನದಲ್ಲಿ ಹೆಸರಾದಂಥ ಪೈಲ್ವಾನರಾದ್ರಿ, ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಮಹಾರಾಷ್ಟ್ರದಲ್ಲಿ ಹೆಸರು ಗಳಿಸುವಂಥ ಪೈಲ್ವಾನರಾದ್ರಿ, ಎಲ್ಲ ಕುಸ್ತಿಗಳನ್ನು ಒಳ್ಳೆಯ ರೀತಿ ಕುಸ್ತಿ ಮಾಡಿದ್ರಿ. ಮುಂದೆ ನಿಮ್ಮ ಈಗ ಏನಾದರೂ ಗೃಹಸ್ಥ ಆಶ್ರಮವನ್ನು ಸ್ವೀಕಾರ ಮಾಡಿದ್ರಿ, ನಿಮ್ಮ ಹೆಣ್ಣು ಮಕ್ಕಳ ತೊಗೊಂಡು ಇವತ್ತು ಪ್ರಪಂಚ ಮಾಡಕತ್ತೀರಿ. ನಿಮಗೆ ಜೀವನದಾಗ ಎಷ್ಟು ಕಷ್ಟ ಬತ್ತರಿ? ಕುಸ್ತಿ ಬೇಡ ಅಂದ್ರೆ ನಿಮ್ಗೆ ಎಷ್ಟು ಕಷ್ಟ ಬತ್ತರು? ಮದುವೆ ಆಗಿತ್ತು ಪೂರ್ವದಾಗ ಏನು ತ್ರಾಸ ತೊಗೊಂಡ್ರಿ ನೀವು? ತ್ರಾಸ ಈ ಕಟ್ಟಿಗೆ ಅಡ್ಡೆ ಇಟ್ಟು ರೀ, ಕಟ್ಟಿಗೆ ಹೊಡೆದು ಕಟ್ಟಿಗೆ ತರೋದು ಮಾಡುದು, ಈ ಉದ್ಯೋಗ ಮಾಡಿದ್ವಿ. ಮಾಡಿದ ಹುಡುಗರು ಮಕ್ಕಳು ದೊಡ್ಡವರು ಅವರು, ಮತ್ತೆ ಅದನ್ನ ಬಿಟ್ಟು ಅವ್ರದ್ದು ಅವ್ರದ್ದು ಎಲ್ಲ ನೋಡ್ಕೊಳಕೈತ್ರಿ. ನಿಮ್ಮ ಜೀವನದಾಗ ಪರಿಶ್ರಮ ಭಾಳ ಭಾಳ ಬಡತನ ಪರಿಸ್ಥಿತಿಯಲ್ಲಿ ಭಾಳ ಪರಿಶ್ರಮ, ಆದರೆ ಒಂದು ನೌಕರಿಯಿಂದಾಗಲಿ ಒಂದು ಎಲ್ಲ ಹಿರಿಯರ ಬೆಂಬಲದಿಂದ ಚಲೋ ಆತ ಹೌದಲ್ರಿ? ಮುಂದೆ ಈಗ ನಿಮ್ಮ ಸಂಸಾರ ಹೆಂಗ್ ನಡತ್ರಿ? ಈಗೆಲ್ಲ ಚಲೋ ಎಲ್ಲ ಮಕ್ಳು ದುಡಿತಾರೆ, ನಮ್ಗೇನು ತಗದಲ್ಲ ಏನು ಯಾವುದೂ ತ್ರಾಸಿಲ್ಲ. ಏನಿಲ್ಲ ಡಾವಲ್ ಪೈಲ್ವಾನ್ರ, ಇವತ್ತು ಕುಸ್ತಿ ಜೀವನದಲ್ಲಿ ಭಾಳ ಪರಿಶ್ರಮ ಪಟ್ಟ ಬಡತನ ಪರಿಸ್ಥಿತಿಯಲ್ಲೂ ಭಾಳ ಕುಸ್ತಿ ಮಾಡ್ರಿ ಹೌದ್ರಿ? ಆದ್ರೆ ನಿಮಗೆ ಏನು ಕುಸ್ತಿ ಮೇಸಾಕ ಮನೆಯವ್ರಿಗೆ ಫ್ಯಾಮಿಲಿಯವ್ರಿಗೆ ಯಾರಿಗೂ ಸಾಧ್ಯ ಇಲ್ಲದ ಮಾತಿದ. ಹಾಂ, ನಿಮ್ಮನ್ನು ಕುಸ್ತಿ ಆಡಿಸ್ಬೇಕು, ಮೇಯಿಸ್ಬೇಕು, ದೊಡ್ಡ ಪೈಲ್ವಾನ್ ಮಾಡಬೇಕು ಅನ್ನೋದು ಆಸೆ ಐತಿ, ಆದರೆ ದುಡ್ಡು ಇರಲಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ಆಸಂಗಿ ಗ್ರಾಮಸ್ಥರು ನಿಮ್ಗೆ ಏನು ಸಹಾಯ ಸಹಕಾರ ಮಾಡಿದ್ರಿ? ಎಲ್ಲ ಸೇರ್ಕೊಂಡು ನೋಡ್ರಿ, ರಾಮಣ್ಣ ಕೆಮ್ಮಣ್ಣವ್ರು, ಮುಂದೆ ಸಾತಪ್ಪ ದುಬ್ದಾಳ್, ಮುಂದೆ ಬೆಣ್ಣಿ ಗಂಗಯ್ಯ, ಆ ಗಂಗಯ್ಯ ಸ್ವಾಮಿಗಳು, ಮತ್ತು ಹುಡುಗರೆಲ್ಲ ನಮ್ಮ ಬೆಣ್ಣೆ ಐತಿ ಅಲ್ಲಿ ಕುಸ್ತಿ ಮಾಡಿಸ್ಕೊ ಅವ್ರದ್ದನ್ನ ನಮ್ಮ ಸಹಾಯ ಸಹಕಾರ ಮಾಡಿದ್ರು. ಮತ್ತು ಮೈಸೂರಿಗೆ ಬಾಬು ಸಾಕೋರು ನಮ್ಮ ಹೈನಿಗಾಗಿ ಒಂದು ಪ್ರಿ ಎಮ್ಮೆ ಕೊಟ್ಟು ಅಲ್ಲಿ ಕೊಲ್ಲಾಪುರ ಹಂತಿಕ 8-15 ದಿನ ಬಿಟ್ಟು ಬರ್ತಿದ್ರು. ಬಂದಾಗ ಒಂದು ತುಪ್ಪದ ಡಬ್ಬಿ ತುಂಬ್ಕೊಂಡು ಬಂದು ನಮ್ಗೆ ಕೊಟ್ಟಿರ್ತಾರೆ. ಅವರು ನಮ್ಮ ಭಾಳ ಪ್ರಸನ್ನ ಮಾಡಿ. ಮುಂದೆ ಬರ್ತಾ ಏನಾಯ್ತು, ನಾವು ಇಲ್ಲಿ ಬಂದಾಗ ಈ ಬಿಸುಕ ಹೆಣ್ಮಕ್ಕಳು ಬಿಸುಕಲ್ ಮೇಲೆ ನಾನು ಮೇಗಿದ ಹಾಡು ಆಡಿ ಬೀಸ್ತಿದ್ರು. ಮುಂದೆ ಸಣ್ಣ ಮಕ್ಕಳು ಊಟ ಮಾಡಲಿಲ್ಲ, ಏ ತಿನ್ನಪ್ಪ ದಾವಲ್ ಪೈಲ್ವಾನ್ ಹಿಂಗೆ ಹಾಕಿ ಆಗು ಪ್ರೇರಣೆ ಮಾಡ್ತಿದ್ದಾರೆ. ಪ್ರೇರಣೆ ಮಾಡ್ತಾರೆ ಸಣ್ಣ ಮಕ್ಕಳಿಗೆ ದಾವಲ್ ಪೈಲ್ವಾನ್ ಬೆಳಿರೋ ಮಕ್ಕಳು ಅಂತೇಳಿ ಪ್ರೇರಣೆ ಮಾಡ್ತಿದ್ದಾರೆ. ಮುಂದೆ ನಿಮಗೆ ಈಶ್ವರಪ್ಪಣ್ಣ ಬಾಗಿಯವರು ಭಾಳ ಸಹಾಯ ಸಹಕಾರ ಮಾಡಿ, ಅವರ ಸ್ವಂತ ಮೈದಾನ ಮಾಡಿ ಉಳಿದ ದುಡ್ಡೆಲ್ಲ ನಮ್ಗೆ ಕೊಟ್ಟರು. ಅವರು ಒಬ್ಬ ಗಣ್ಯ ವ್ಯಕ್ತಿಗಳು ಆಸಂಗಿ ರಾಮದಲ್ಲಿ. ಮುಂದೆ
ಈ ಎಲ್ಲ ಕಾರ್ಯಕ್ರಮ ಆದ ಕುಸ್ತಿ ಆಯ್ತು, ನಿಮ್ದೆಲ್ಲ ಆಯ್ತು, ನೌಕರಿ ಪ್ರೇರಣೆ ಆಯ್ತು, ಅದು ನಿಮ್ಗೆ ಅನುಕೂಲ ಮಾಡಿಕೊಟ್ರಿ ಎಲ್ಲರೂ. ಹೌದಲ್ಲ, ಮತ್ತೆ ದುಡ್ಡು ಮಾಡಿಕೊಟ್ರ ಅರ್ಮನ್ ಬ್ಯಾಂಕಿನ ಅವ್ರಿಗೆ, ಅರ್ಮನ್ ಬ್ಯಾಂಕಿಗೆ ನಿಮ್ಗೆ ಗಾರ್ಡ್ ಸರ್ ತೊಗೊಂಡ ಅವರು ಅನುಕೂಲ ಮಾಡಿಕೊಟ್ರು ಮಾಡಿಕೊಟ್ರು. ಮತ್ತು ಇವರು ಕುಸ್ತಿ ಒಂದು ಮೈದಾನ ಮಾಡಿರ್ತ ನೋಡ್ರು, ಅದ ಜಿ ಎಸ್ ನಮ್ಗೌಡ್ರು, ಜಿ ಎಸ್ ನಮ್ಗೌಡ್ರು, ಫಕೀರ್ ಸಾಹಬ್ ಭಗವಾನ್ರು, ಮತ್ತು ಕಲ್ಲುತಿ ಅವರು, ಸಿದ್ದು ನಮ್ಗೌಡ್ರು, ಇವೆಲ್ಲ ಅವ್ರು ದುಡ್ಡು ಹಾಕಿ ಸ್ವಂತ ಉಳಿದಿದ್ರಾಕೆಲ್ಲ ನನಗೆ ಕೊಟ್ಟರು ಕೊಟ್ಟರು. ಅದರಿಂದ ನಿಮ್ಗೆ ತೃಪ್ತಿ ಆಯ್ತು? ತೃಪ್ತಿ ಆಯ್ತು. ಈ ಪದ್ಮಜಿತ್ ನಾಡಗೋಡ್ ಡಾಕ್ಟರ್ ಸಾಹೇಬರು, ಕಣ್ಣಿನ ಡಾಕ್ಟರ್, ಕಣ್ಣಿನ ಡಾಕ್ಟರ್ ಅವ್ರು ಏನಾದ್ರೆ ಕ್ರೀಡಾ ಅಭಿಮಾನಿ ಭಾಳ, ಅದನ್ನ ನಮ್ಮನ್ನು ಕರೆಸಿ ಅವ್ರು ತಮ್ಮ ಊರಿಗೆ ಹೋದೆ, ಅಲ್ಲಿ ಕುಸ್ತಿ ಮಾದ್ರ ಮಾಡಿಸಿ ನಮಗೆ ಸತ್ಕಾರ ಮಾಡಿ ಹಚ್ಕೊಟ್ರು. ಮತ್ತು ನಮ್ಮ ತಾಲೂಕು ಬಂದು ಏನಪ್ಪ ನಿಮ್ಮ ಕಮ್ಮಿ ಅಂತಲೇ ತಾಲೂಮ್ ಒಂದು ಬೋರ್ ಹಾಕಿಕೊಟ್ರು ಫ್ರೀನ, ಮತ್ತು ನೀರು ಮೋಟ್ರ್ ಕುಡಿಸಿ ನೀರು ಉಗಿಸ್ಬಿಟ್ರು. ಮತ್ತು ಈಗ ಹಂಗಾಗಿ ನಮ್ಗೆ ಎಲ್ಲೇ ವಾದ್ರೆ ನಮ್ಮ ಹೆಣ್ಮಕ್ಳ ಕಣ್ಣಿಗೆ ದೊರೆಸೋರು ಒಂದು ದೊಡ್ಡ ರೊಕ್ಕ ತೊಗೊಳ್ದ ಕಣ್ಣು ಆಪ್ರೇಷನ್ ಮಾಡಿದ್ರು. ಮಾಡಿ ನಾವು ಏನು ರೀ ದುಡ್ಡಿನ ತೊಗೊರ ಏ ಇಲ್ಲ, ನಿಮ್ಮ ಆಶೀರ್ವ ಒಂದು ಇದ್ರೆ ಸಾಕು, ಪದ್ಮಜಿ ನಾಡ್ಗೋಡೋದು ಭಾಳ ಉಪಕಾರ ಆಗೈತೆ ನಿಮ್ಗೆ. ನಾಡ್ಗೋದು ಭಾಳ ಉಪಕಾರ ಆಯ್ತು ನಮ್ಗೆ, ಭಾಳ ಒಳ್ಳೆ ಮನುಷ್ಯರು, ಬಡವ್ರ ಮೇಲೆ ಭಾಳ ಪ್ರೀತಿ, ಮತ್ತು ಈ ಪೈಲ್ವಾನ್ ಮೇಲೆ ಅಂತೂ ಒಳ್ಳೆ ಪ್ರೀತಿ. ಕುಸ್ತಿದ್ದಲ್ಲಿ ನೋಡಕ್ಕೂ ಬರ್ತಾರೋ ಎಲ್ಲ ಮಾಡ್ತಾರೆ. ಪೈಲ್ವಾನ್ರ ನೀವು ದೊಡ್ಡ ದೊಡ್ಡ ಕುಸ್ತಿಗಳನ್ನು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಮಹಾರಾಷ್ಟ್ರ ರಾಜ್ಯದಲ್ಲಿ ಹೆಸರುವಂಥ ದೊಡ್ಡ ದೊಡ್ಡ ಪೈಲ್ವಾನ್ ಜೋಡಿ ಯಾವ ಕುಸ್ತಿ ಮಾಡಿರಿ? ಅಲ್ಲಿ ಹಿಂದಕ್ಕೆಸರಿ ಇವ ಹಿಂದಕ್ಕೆಸರಿ ದಾದು ಚೌಗಲೆ ಅವನ ಕೂಡ ಕುಸ್ತಿ ಆತ ಕೋಲಾಪುರದಾಗ. ಮತ್ತು ಮಾರಾಟ ಕೇಸರಿ ಲಕ್ಷ್ಮಣ್ ಒಡರ್ ಕೂಡ ಆತ. ಮುಂದೆ ಲೋಕೂರ್ ಪಾರಿಸ್ ಅಂತೇಳಿ ಕುಸ್ತಿ ಇತಿಲ್ ಕರ್ಜಿಗೆ ಆತ. ಮುಂದೆ ಭಗತ್ ಸಿಂಗ್ ಹರಿಯಾಣ ಅರ್ಜುನ್ ವಾಡಕ ಆತ. ಮುಂದೆ ಇವು ಪಾರಿಸ್ ಲೋಕೂರ್ ಆತ್ರೆ. ಮುಂದೆ ಬೆಳಗಾವಿದಾಗ ಶಂಕರ್ ಅಷ್ಟೇಗೌಡ ಆತ. ತಾವಣಪ್ಪ ಅಳವಾಡು ಕೂಡ ಆತ. ಅಜ್ಜಪ್ಪ ಹಂಸನ ಕೂಡ ಆಸಂಗಿ ಆಗ. ಮತ್ತು ಸಂಭಾಜಿಪ್ಪ ಅವ್ರು ಕೂಡ ರಬಕಾಯಿಗ, ಮತ್ತು ಚಿಂಬಡ್ದಾಗ ಎರಡು ಸಾವಿರ ಕುಸ್ತಿ ಆಗ. ಮತ್ತು ಇಂತಿಂತ ದೊಡ್ಡ ದೊಡ್ಡ ಪೈಲ್ವಾನ್ ಮುದುಕಪ್ಪ ಕುಸ್ಗಳು ಕೂಡ ಮುದುಕಪ್ಪ ಕುಸ್ತಿ ಇದು ಆಸಂಗಿ ಆಸಂಗಿ ಮುದುಕಪ್ಪ ಕುಸ್ಗಳು ಆಸಂಗಿ ಕುಸ್ತಿ. ಇದೆಲ್ಲ ಪ್ರೇರಣೆಗೆ ಕಾರಣೀಭೂತರು ಯಾರಾದ್ರಿ? ನಮ್ಮ ಆಸಂಗಿ ಊರು ಮಂದಿನ ದೊಡ್ಡ ದೊಡ್ಡ ಹಿರಿಯರು. ಈಗ ಸದ್ಯ ನಾವು ಮನೆಯಿಂದ ಇತ್ತಿಂದಲ್ಲ, ಊರು ಹಿರಿಯರು, ಊರು ಮಂದಿ ಜನ ಸಣ್ಣವ್ರ ದೊಡ್ಡ ಕೂಡಿ ನನಗೆ ಹೇಳಿದೆ. ನಾ ಹೇಳಬೇಕಾದ್ರೆ ನಮ್ಮ ಮನೆ ಪೈಲ್ವಾನ್ ಅಲ್ಲ ಆಸಂಗಿ ಪೈಲ್ವಾನ್ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಐತಿ.